ಶಾಖೋತ್ಪನ್ನ ಘಟಕಕ್ಕೆ ಸರಬರಾಜು ಪೈಪ್ಲೈನ್ ಚೇಂಬರ್ ಸೋರಿಕೆ ಅಪಾರ ಪ್ರಮಾಣದ ಬೆಳೆಹಾನಿಯಾಗಿದೆ. ರೈತರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಶಾಖೋತ್ಪನ್ನ ಘಟಕಕ್ಕೆ ಸರಬರಾಜು ಪೈಪ್ಲೈನ್ ಚೇಂಬರ್ ಸೋರಿಕೆಯಾಗಿದೆ. ಅಪಾರ ಪ್ರಮಾಣದ ಬೆಳೆಹಾನಿಯಾಗಿದೆ. ರೈತರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಕೊಪ್ಪಳ ಜಿಲ್ಲೆ ಕುಷ್ಟಗಿ ಪಟ್ಟಣದ ಬಳಿ ನಡೆದಿರುವಂತಹ ಘಟನೆ ಇದು. ನಾರಾಯಣಪುರದಿಂದ ಕುಡಿತಿನಿ ನೀರಿಗಾಗಿ ಹಾಕಿರುವಂತಹ ಪೈಪ್ಲೈನ್ ಬಸವರಾಜ ಗದ್ದಿ ಎಂಬುವರ ಹೊಲಕ್ಕೆ ನೀರು ನುಗ್ಗುತ್ತಾ ಇದೆ. ಹೊಲದಲ್ಲಿ ಕಡಲೆ, ತೊಗರಿ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ರೂ ಕೂಡ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ. ಬೆಳೆಹಾನಿ ಪರಿಹಾರ ನೀಡಬೇಕು ಅಂತ ಇದೀಗ ರೈತರು ಆಗ್ರಹಿಸ್ತಾ ಇದ್ದಾರೆ. ಹಾಳಾಗಿರುವ ಭೂಮಿಗೆ ಪರಿಹಾರ ನೀಡಬೇಕು ಅಂತ ರೈತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಶಾಖೋತ್ಪನ್ನ ಘಟಕಕ್ಕೆ ಸರಬರಾಜು ಪೈಪ್ಲೈನ್ ಚೇಂಬರ್ ಸೋರಿಕೆಯಾಗಿದೆ. ಹಾಗಾಗಿ ಅಪಾರ ಪ್ರಮಾಣದ ಬೆಳೆಹಾನಿಯಾಗಿದೆ. ರೈತರು ಬೆಳೆದಿದ್ದಂತಹ ಬೆಳೆ ಸಂಪೂರ್ಣವಾಗಿ ನೆಲಸಮ ಆಗಿರುವಂಥದ್ದು. ರೈತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೊಪ್ಪಳ ಜಿಲ್ಲೆ ಕುಷ್ಟಗಿ ಪಟ್ಟಣದ ಬಳಿ ನಡೆದಿರುವಂತಹ ಘಟನೆ ಇದು. ನಾರಾಯಣಪುರದಿಂದ ಕುಡಿತನಿ ನೀರಿಗಾಗಿ ಹಾಕಿರುವಂತಹ ಪೈಪ್ಲೈನ್ ಇದು. ನೀವು ನೋಡ್ತಾ ಇರಬಹುದು ದೃಶ್ಯಗಳಲ್ಲಿ ನೀರು ಸೋರಿಕೆ ಆಗಿದೆ. ಬಸವರಾಜ ಗದ್ದಿ ಎಂಬುವರ ಹೊಲಕ್ಕೆ ನೀರು ನುಗ್ತಾ ಇದೆ. ಹಾಗಾಗಿ ಬಸವರಾಜ ಗದ್ದಿ ಅವರು ಬೆಳೆದಂತಹ ಕಡಲೆ, ತೊಗರಿ ಬೆಳೆ ಸಂಪೂರ್ಣವಾಗಿ ನಾಶ ಆಗಿದೆ. ಏನ್ ಮಾಡಬೇಕು ಅಂತ ಅವ್ರಿಗೂ ಕೂಡ ಗೊತ್ತಾಗಿಲ್ಲ. ನೀವು ದೃಶ್ಯದಲ್ಲಿ ನೋಡ್ತಾ ಇರಬಹುದು ಸಂಪೂರ್ಣವಾಗಿ ಭೂಮಿ ಕೂಡ ಹಾಳಾಗಿದೆ. ಇನ್ನೊಂದು ಕಡೆನಲ್ಲಿ ಅಲ್ಲಿದ್ದಂತಹ ಬೆಳೆದಂತಹ ಬೆಳೆಗಳು ಹಾಳಾಗಿರುವಂಥದ್ದು. ರೈತರು ಏನ್ ಮಾಡ್ಬೇಕು? ಹಾಗಾದ್ರೆ ಸಾಲ ಸೋಲ ಮಾಡಿ ಬೆಳೆಯನ್ನ ಬೆಳೆದಿದ್ರು. ಆದ್ರೆ ಇದೀಗ ಎಲ್ಲವೂ ಕೂಡ ನೆಲಸಮ ಆಗಿದೆ, ಸಂಪೂರ್ಣವಾಗಿ ನಾಶ ಆಗಿದೆ. ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಸಂಬಂಧ. ಆದ್ರೂ ಕೂಡ ಅಧಿಕಾರಿಗಳು ಏನೂ ಕೂಡ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ, ಏನೂ ಮಾಡ್ತಿಲ್ಲ. ನಮ್ಮ ಬೆಳೆ ಹಾನಿ ಆಗಿದೆ, ಬೆಳೆ ಹಾನಿ ಪರಿಹಾರವನ್ನ ನೀಡಬೇಕು ಅಂತ ರೈತರು ಆಕ್ರೋಶವನ್ನ ಕೂಡ ಹೊರಹಾಕಿದ್ದಾರೆ. ಹಾಳಾಗಿರುವಂತಹ ಭೂಮಿಗೆ ಪರಿಹಾರವನ್ನ ನೀಡಬೇಕು ಅಂತ ರೈತರು ಈ ಸಂದರ್ಭದಲ್ಲಿ ಆಗ್ರಹಿಸಿದ್ದಾರೆ. ಶಾಖೋತ್ಪನ್ನ ಘಟಕಕ್ಕೆ ಸರಬರಾಜು ಪೈಪ್ಲೈನ್ ಚೇಂಬರ್ ಸೋರಿಕೆಯಾಗಿದೆ. ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿರುವಂಥದ್ದು. ರೈತರು ಆಕ್ರೋಶವನ್ನ ಕೂಡ ಹೊರಹಾಕ್ತಿದ್ದಾರೆ. ಸಾಲ ಸೋಲ ಮಾಡಿ ಬೆಳೆಯನ್ನ ಬೆಳೆದಿದ್ರು ರೈತರು. ಆದ್ರೂ ಕೂಡ ಹಿಂಗಾಯಿತು, ಏನ್ ಮಾಡ್ಬೇಕು ಇವಾಗ? ಅಟ್ಲೀಸ್ಟ್ ನಾವು ಬೆಳೆದಿರುವಂತಹ ಬೆಳೆಗೆ ಪರಿಹಾರವನ್ನಾದ್ರೂ ಕೊಡಿ, ಹಾಳಾಗಿರುವಂತಹ ಭೂಮಿಗೆ ಪರಿಹಾರ ಕೊಡಿ ಅಂತ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಆಗ್ರಹಿಸ್ತಾ ಇದ್ದಾರೆ.